ನಡು ಬೆನ್ನು ನೆಟ್ಟಿಗಿರಲಿ. ಅಗರವಾಗಿ ಕಣ್ಣು ಮುಚ್ಚಿ ಅಗರವಾಗಿ ತೊಂದರೆ ಮುಚ್ಕೊಳ್ಳಿ. ಒಳ ಉಸಿರು ಹೊರ ಉಸಿರು ಈ ಉಸಿರಾಟವನ್ನು ನೋಡಿ ನೀವು. ಇದನ್ನು ನಾವು ಪಾಳಿ ಭಾಷೆಯಲ್ಲಿ ಆನಪಾನಸತಿ, ಉಚ್ಛ್ವಾಸ ನಿಶ್ವಾಸ. ಕಣ್ಣು ಮುಚ್ಚಿದ್ರೆ ಇದು ದರ್ಶನ, ಕಣ್ಣು ಬಿಟ್ಟರೆ ಇದು ನೋಟ. ದೇರ್ ಇಸ್ ನೋ ಎಂಡ್ ಟು ಎಕ್ಸ್ಟರ್ನಲ್ ಜರ್ನಿ, ದೇರ್ ಇಸ್ ಎಂಡ್ ಟು ಇಂಟರ್ನಲ್ ಜರ್ನಿ. ಕಣ್ಣು ಬಿಟ್ಟು ನೋಡ್ದವರ ಜಗತ್ತು ಎಷ್ಟೇ ತಿರುಗಾಡಿದ್ರೆ ಮುಗಿಯಲ್ಲ. ಕಣ್ಣು ಮುಚ್ಚಿ ಸ್ಟ್ರೈಟಾಗಿ ಕೂತ್ಕೊಂಡು ಉಸಿರಾಟವನ್ನು ನೋಡ್ತಾ ಇದ್ದರೆ ನಮಗೆ ದರ್ಶನ ಆಗುತ್ತೆ. ಮೂಗಿನ ಒಳ್ಳೆಯಿಂದ ಶ್ವಾಸಕೋಶಕ್ಕೆ ಉಸಿರು ಹೋಗ್ತಾ ಇದೆ, ಥ್ರೂ ನಾಸ್ಟ್ರಿಲ್ಸ್. ಮೂಗಿನ ಒಳ್ಳೆಯಿಂದ ಶ್ವಾಸಕೋಶಕ್ಕೆ ಉಸಿರು ಹೋಗ್ತಾ ಇದೆ, ಶ್ವಾಸಕೋಶದ ಉಸಿರು ಹೊರಗಡೆ ಬರ್ತಾ ಇದೆ. ಅದನ್ನು ಕಣ್ಣು ಮುಚ್ಚಿಕೊಂಡು ಉಸಿರಾಟವನ್ನು ನೋಡ್ತಾ ಇದ್ದೀನಿ. ಡೋಂಟ್ ಫೋರ್ಸ್ ಇಟ್ ಆ್ಯಂಡ್ ಡೋಂಟ್ ಕಂಟ್ರೋಲ್ ಇಟ್. ಹೇಗಿದೆ ಹಾಗೆ ಉಸಿರು ನೋಡ್ತಾ ಇರಿ. ಉಸಿರಾಟ ಉದ್ದವಾಗಿದ್ರೆ ಉಚ್ಛ್ವಾಸ ಉದ್ದವಾಗಿದೆ ಅಂದ್ಕೊಳ್ಳಿ. ಉಸಿರ ನಿಶ್ವಾಸ ಉದ್ದ ಇದ್ರೆ ಉದ್ದ ಅಂದ್ಕೊಳ್ಳಿ. ನೋಡ್ತಾ ಇರಿ ಅದನ್ನು ಉಸಿರು. ಈ ಉಸಿರು ಜೊತೆಲೇ ವಾಕ್ ಮಾಡ್ಬೇಕು ನೀವು. ಈ ಉಸಿರು ನೋಡ್ತಾ ನೋಡ್ತಾ ಉಸಿರು ಸ್ವಲ್ಪ ಸ್ಲೋ ಆಗುತ್ತೆ. ಅದು ನಿಧಾನ ಇದ್ರೆ ನಿಧಾನ ಅಂತ ನೋಡಿ. ತೆಗೆದುಕೊಳ್ಳೋದು ನಿಧಾನವಾದ ನಿಧಾನ, ಬಿಡೋದು ನಿಧಾನವಾದ ನಿಧಾನ. ಈ ಉಸಿರಾಟವನ್ನು ಭೂತಕಾಲ ಕೊಡ್ತಾರೆ ಮನಸ್ಸು. ಡೋಂಟ್ ವರಿ ಅಬೌಟ್ ದ ಪಾಸ್ಟ್. ಹಿಂದಕ್ಕೆ ಹೋಗಕ್ಕಾಗಲ್ಲ, ಪರಿಗಣಿಸ್ಕೊಳ್ತಾರೆ. ಮತ್ತೆ ಉಸಿರು ಕಡಿಮೆ. ಈ ಮನಸ್ಸು ಭವಿಷ್ಯದ ಬಗ್ಗೆ ಯೋಚನೆ ಮಾಡಿದೆ, ಮತ್ತೆ ವಾಪಸ್ ಉಸಿರು ಕಡಿಮೆ. ಇದೇ ವರ್ತಮಾನ. ಈ ವರ್ತಮಾನದಲ್ಲಿ ನಿಮ್ಮೆಲ್ಲರ ಜೀವನವನ್ನು ಸರಿದೂಗಿಸ್ಕೊಂಡು ಸುಖ ಶಾಂತಿ ನಿಮ್ಮಲ್ಲಿ ಬದುಕದಿದೆಯಲ್ಲ, ಇದನ್ನೇ ನಾವು ಧ್ಯಾನ ಅಂತ ಹೇಳ್ತೀವಿ. ಕಲ್ಟಿವೇಷನ್ ಆಫ್ ದಿ ಮೈಂಡ್, ಭಾವನಾ. ಆದರೆ ಈ ವರ್ತಮಾನ ಅಂತ ನಾನು ಹೇಳಿದೆ ನಿಮಗೆ. ದ ಮೊಮೆಂಟ್ ವಿ ಥಿಂಕ್ ದ ಪ್ರೆಸೆಂಟ್ ವಿಲ್ ಬಿ ದಿ ಪಾಸ್ಟ್. ಈ ಕ್ಷಣ ನೋಡ್ತಾ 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 ಅದು ಭೂತಕಾಲವಾಗ್ತಾ ಇರ್ತದೆ. ಪ್ರೆಸೆಂಟ್ ಬರ್ತಾ ಇದೆ, ಹಿಂದಕ್ಕೆ ಹೋಗ್ತಾ ಇದೆ. ಆದ್ದರಿಂದ ಈ ಕ್ಷಣವನ್ನು ನಾವು ನೋಡ್ತಾ ಇರಬೇಕು. ಎಚ್ಚರದಿಂದ ನೋಡ್ತಾ ಇದ್ದೀನಿ, ಜಾಗೃತಿಯಿಂದ ನೋಡ್ತಾ ಇದ್ದೀನಿ, ಪ್ರಜ್ಞೆಯಿಂದ ಉಸಿರು ನೋಡ್ತಾ ಇದ್ದೀನಿ. ನೀವು ಕಣ್ಣು ಮುಚ್ಚಿದರಿಲ್ಲ, ಕಣ್ಣಿನ ರೆಪ್ಪೆಯ ಒಳಗಡೆ ತೆರೆನಲ್ಲಿ ನೋಡಿ. ಅಲ್ಲಿ ಮೋಡ ಬರ್ತಾ ಇದೆ, ಬೆಳಕು ಬರ್ತಾ ಇದೆ. ಅವೆಲ್ಲವೂ ಕೂಡ ಅನಿಚ್ಛ, ಇಂಪರ್ಮನೆಂಟ್. ಆದರೂ ಕೂಡ ಆ ಮೋಡ ಮತ್ತು ಬೆಳಕಿನಲ್ಲಿ ಮೂರನೇ ಕಣ್ಣು, ಪ್ರಜ್ಞೆಯ ಕಣ್ಣು ತೆರೀತದೆ. ಜಾಗೃತಾ ಭಾವದಿಂದ ಉಸಿರಾಟವನ್ನು ನೋಡಿದಾಗ ಆ ಮೋಡಗಳ ನಡುವೆ ಒಂದು ಪಾಯಿಂಟ್ ಬರ್ತದೆ. ಅದು ನೋಡ್ತಾ ಇರಿ. ಅದು ದೀಪವಾಗಿ ಉರಿತದೆ. ಅದು ಪ್ರಜ್ಞೆಯ ಕಣ್ಣು, ಅದು ಜ್ಞಾನದ ಕಣ್ಣು. ಕಣ್ಣು ಮುಚ್ಚಿದ್ರೆ ಅಂತರಂಗದ ಭಾವ. ಹಾಗೆ ಇಡೀ ಸಬ್ಬಕಾಯ ಪಡಿ ಸಂವೇದಿ ಅಸ್ವಸಿ ಸ್ವಾಮಿಗೆ ಸಿಕ್ಕತಿ. ಸಬ್ಬಕಾಯ ಪಡಿ ಸಂವೇದಿ ಅಸ್ವಸಿ ಸ್ವಾಮಿಗೆ ಸಿಕ್ಕತಿ. ನಮ್ಮ ಶರೀರವನ್ನು ನೆತ್ತಿಯಿಂದ ಪಾದದಿಂದ ನೆತ್ತಿ ಒಂದ್ಸರಿ ಸ್ಕ್ಯಾನ್ ಮಾಡಬೇಕು. ಆ ಕಣ್ಣ ಮುಚ್ಕೊಂಡು ಉಸಿರನ್ನ ಒಂದ್ಸರಿ ನೋಡ್ತಾ, ನೆತ್ತಿಯಿಂದ ಪಾದದಿಂದ ನೆತ್ತಿ ಶರೀರದ ಎಲ್ಲ ಭಾಗ ಅಗಲಾಗಿದೆ ಅಂತ ಅನ್ಸುತ್ತೆ ನೋಡಿ. ಏನೇ ಆಲೋಚನೆ ಬಂದರೂ ಕೂಡ ಮತ್ತೆ ಹೋಗಲಿ ಬಿಡಿ, ಪ್ರತಿಕ್ರಿಯೆ ಮಾಡಬಾರ್ದು. ಸುಮ್ಮನೆ ಉಸಿರು ನೋಡ್ತಾ ಕೂತ್ಕೊಳ್ಳಿ. ಮತ್ತೆ ಯಾವುದೇ ಆಲೋಚನೆ ಬಂದರೆ ಮತ್ತೆ ಉಸಿರು ಕಡೆ ಬರಬೇಕು. ಈ ಉಸಿರು ನೋಡ್ತಾ ನೋಡ್ತಾ ಇದ್ದರೆ ನಮಗೆ ಏಕಾಗ್ರತೆ ಕಡೆ ಹೋಗ್ತಾ ಇದೆ ಮನಸ್ಸು. ಹಾಗೆಯೇ ಮೈತ್ರಿ ಧ್ಯಾನದ ಕಡೆ ಶಿಫ್ಟ್ ಮಾಡೋಣ. ಮೆತ್ತ ಮೈತ್ರಿ ಅಂದರೆ ಒಬ್ಬ ತಾಯಿ ತನ್ನ ಒಬ್ಬನೇ ಮಗನ ಕಾಪಾಡುವಾಗ ತನ್ನ ಸಕಲ ಸಂಪತ್ತನ್ನು ತನ್ನ ಮಗನ ತ್ಯಾಗ ಮಾಡ್ತಾಳೆ. ಲೈಕ್ ಎ ಮದರ್ ಲುಕಿಂಗ್ ಆಫ್ಟರ್ ಓನ್ಲಿ ಸನ್. ಆ ಮೈತ್ರಿ, ಕರುಣೆ, ಪ್ರೀತಿಯನ್ನು ನಮಗೆ ನಾವು ವಿಸ್ತರಿಸ್ಕೊಳ್ಳೋಣ. ನಿಮಗೆ ನೀವೇ ವಿಸ್ತರಿಸ್ಕೊಳ್ಳಿ. ಮೇ ಐ ಬಿ ವೆಲ್ ಹ್ಯಾಪಿ ಆ್ಯಂಡ್ ಫ್ರೀ ಫ್ರಮ್ ಸಫರಿಂಗ್ಸ್. ಶೀಲ ಸಮಾಧಿ ಪ್ರಜ್ಞೆಯಿಂದ, ಬುದ್ಧ ಧಮ್ಮ ಸಂಘದ ತಿರುತ್ತಂಗಳ ಬಲದಿಂದ ವೈಯಕ್ತಿಕವಾಗಿ ನೀವು ಹೇಳ್ಕೊಳ್ಳಿ, ನಮಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ ಲಭಿಸುವಂತಾಗಲಿ. ಪ್ರತಿಯೊಬ್ಬರು ನೀವು ಹೇಳ್ಕೊಳ್ಬೇಕು, ನಿಮ್ಮ ಸಂಕಲ್ಪ ಸಿದ್ಧಿಯಾಗಬೇಕು, ಸಿದ್ಧಿಯಾಗಲಿ.
ನೀವೆಲ್ಲರೂ ಆಸ್ತಿ ಸಂಪಾದನೆ ಮಾಡಿ, ಆಸ್ತಿಯನ್ನು ಅನುಭವಿಸಿ, ಸಾಲವಿಲ್ಲದೆ ಬದುಕಿ, ನಿಷ್ಕಳಂಕವಾಗಿ ನಿಬ್ಬಾಣ ಸುಖ ದೊರೆಯುವಂತಾಗಲಿ. ವ್ಯಕ್ತಿ ತಾನು ಮೊದಲು ಸಬಲೀಕರಣ ಆಗಬೇಕು, ಆರೋಗ್ಯವನ್ನು ಕಾಪಾಡ್ಕೋಬೇಕು. ಜಾಗೃತಿ ಭಾವನೆ ಮೂಡಿದ ನಂತರ ಇದೇ ಮೈತ್ರಿಯನ್ನು ನಮಗೆ ವಿದ್ಯೆ ಬುದ್ಧಿ ಕೊಟ್ಟಂಥ ಗುರುಗಳು ಒಳ್ಳೆಯದಾರಿ ಅಂತ ವಿಸ್ತರಣೆ ಮಾಡಿ, ನಮಗೆ ಪಾಠ ಪ್ರವಚನ ವಿದ್ಯೆ ಬುದ್ಧಿ ಕೊಟ್ಟಂಥ ಯಾವುದೇ ಧರ್ಮಗುರುಗಳು ಕೂಡ ಒಳ್ಳೆಯದಾಗಿ ಸುಖವಾಗಿರಲಿ. ಇದೇ ಮೈತ್ರಿ ಭಾವವನ್ನು ಮಾತಾಪಿತೃಗಳಿಗೆ ವಿಸ್ತರಣೆ ಮಾಡಿ, ತಾಯಿ ತಂದೆಗಳು ಆರೋಗ್ಯವಾಗಿ ಸುಖವಾಗಿರಲಿ, ಅವರೇ ಬ್ರಹ್ಮ, ನಾವು ತಂದೆ ತಾಯಿಗಳಿಗೆ ಎಷ್ಟು ಗೌರವ ಕೊಡ್ತೀವಿ ಅಷ್ಟು ನಾವು ಎತ್ತರಕ್ಕೆ ಬೆಳಿತೀವಿ. ಮಾತಾಪಿತೃಗಳು ಸುಖವಾಗಿ ಆರೋಗ್ಯವಾಗಿರಲಿ ಅಂತ ಮೈತ್ರಿ ವಿಸ್ತರಿಸಿ, ಹಾಗೆ ಸಂಸಾರಿಕರು ಪತಿ ಪತ್ನಿಗೆ ಮೈತ್ರಿಯನ್ನು ವಿಸ್ತರಿಸಿ, ಗಂಡ ಹೆಂಡತಿಗೆ ಕಾಪಾಡ್ಕೋಬೇಕು, ಹೆಂಡತಿ ಗಂಡನಿಗೆ ಮೈತ್ರಿಯನ್ನು ವಿಸ್ತರಿಸಬೇಕು. ಹೆಂಡತಿ ಗಂಡನಿಗೆ ಮೊದಲು ಹೆಂಡತಿಯಾಗಿರ್ತಾಳೆ, ಆ ತಾಯಿಯಂತೆ ಗಂಡನ ಕಾಪಾಡ್ಕೊಳ್ಬೇಕು. ಗಂಡ ಹೆಂಡತಿಗೆ ಗಂಡನಾಗಿರ್ತಾನೆ, ಕಾಲಕ್ರಮೇಣದಲ್ಲಿ ತಂದೆಯಂತೆ ತನ್ನ ಹೆಂಡತಿಯನ್ನು ಕಾಪಾಡ್ಕೋಬೇಕು. ಈ ಪರಸ್ಪರ ಗೌರವ ವಿಶ್ವಾಸದ ಬದುಕದಿದೆಯಲ್ಲ, ಅದು ದಾಂಪತ್ಯದ ನೆಲೆ. ಆನಂತರ ಇದೇ ಮೈತ್ರಿ ನಿಮ್ಮ ಮಕ್ಕಳಿಗೆ ವಿಸ್ತರಿಸಿ, ಒಂದೊಂದು ಮಗು ಕೂಡ ಆರೋಗ್ಯ ಭಾಗ್ಯ ಚೆನ್ನಾಗಿರಲಿ, ಸುಖವಾಗಿರಲಿ. ಒಂದೊಂದು ಮಗು ವಿದ್ಯಾ ಬುದ್ಧಿ ಅರಿವನ್ನು ಪಡ್ಕೊಂಡು ಮಹಾಪುರುಷರಾಗಲಿ, ಎನ್ಲೈಟೆಡ್ ಚಿಲ್ಡ್ರನ್ ಆಗಲಿ. ಹಾಗೆ ನಿಮ್ಮ ಒಡಹುಟ್ಟು ಅಣ್ಣ ತಮ್ಮ ಅಕ್ಕ ತಂಗಿರು ಸುಖವಾಗಿರಲಿ ಅಂತ ವಿಸ್ತರಿಸಿ. ಮೈತ್ರಿ ಕೊಡಿ ಒಡಹುಟ್ಟಿಗೆ. ನಿಮ್ಮ ಬಂಧು ಬಾಂಧವ್ರಿಗೆ ಒಳ್ಳೆಯದಾಗಲಿ ಅಂತ ನೆನೆಸ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಒಳ್ಳೆಯದಾಗಲಿ ಅಂತ ನೆನೆಸ್ಕೊಳ್ಳಿ. ನಿಮಗೆ ಯಾರಾದರೂ ವೈರಿಗಳಿದ್ದರೆ ಅವರು ದುಃಖದಿಂದ ಬಿಡುಗಡೆಗೆ ಸುಖವಾಗಿರಲಿ ಅಂತ ಮೈತ್ರಿಯನ್ನು ವಿಸ್ತರಿಸಿ. ದೇರ್ ಈಸ್ ನೋ ಪ್ಲೇಸ್ ಇನ್ ಅವರ್ ಹಾರ್ಟ್ ಟು ಏಟ್ ಎನಿಬಾಡಿ. ಬುದ್ಧರ ಅನುಯಾಯಿಗಳಾಗಿ ಯಾರನ್ನ ದ್ವೇಷ ಮಾಡೋಕ್ಕೆ ನಮ್ಮ ಹೃದಯದಲ್ಲಿ ಜಾಗ ಇಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ, ಭವತ್ತು ಸಬ್ಬ ಮಂಗಳ. ಹಾಗೆಯೇ ಈ ನೇರಳೆಕೆರೆ ಗ್ರಾಮದಲ್ಲಿರ್ತಕ್ಕಂಥ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸಮಸ್ತ ಬಂಧುಗಳು, ಈ ಗ್ರಾಮದ ಎಲ್ಲ ಪ್ರಜೆಗಳು ಸುಖವಾಗಿರಲಿ, ಸಕಾಲಕ್ಕೆ ಮಳೆ ಬೆಳೆಯಾಗಿ ಸಮೃದ್ಧಿ ಉಂಟಾಗಲಿ, ಎಲ್ಲ ಪ್ರಾಣಿ ಪಕ್ಷಿ ಮಾನವ ಕೋಟಿ ಸುಖವಾಗಿರಲಿ. ಹಾಗೆ ಈ ತಾಲೂಕಿನ ಜನರು ಒಳ್ಳೆಯದಾಗಲಿ, ನಿಮ್ಮ ತಾಲೂಕು ಜನರು ಸುಖವಾಗಿರಲಿ. ಹಾಗೆ ನಮ್ಮ ಎಲ್ಲ ಜಿಲ್ಲೆಯ ಜನರ ಆರೋಗ್ಯವ ಚೆನ್ನಾಗಿರಲಿ, ಸಕಾಲಕ್ಕೆ ಮಳೆ ಬೆಳೆಯಾಗಿ ಸಮೃದ್ಧಿ ಉಂಟಾಗಲಿ. ಕರ್ನಾಟಕ ರಾಜ್ಯದೆಲ್ಲ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಪಾರ್ಸಿ ಬೌದ್ಧ ಎಲ್ಲ ಸಮುದಾಯದ ಜನರು ಸುಖವಾಗಿ ಆರೋಗ್ಯವಾಗಿರಲಿ, ಸಕಾಲಕ್ಕೆ ಮಳೆ ಬೆಳೆಯಾಗಿ ಸಮೃದ್ಧಿ ಉಂಟಾಗಲಿ. ಇಂಡಿಯಾ ದೇಶದ 140 ಕೋಟಿ ಜನರು ಸುಖವಾಗಿರಲಿ, ಸರ್ವ ಜನಾಂಗದ ಸರ್ವಧರ್ಮೀಯರು ಕೂಡ ಸಾಮರಸ್ಯದಿಂದ ಬದುಕಿ ಬಾಳಿ ಶಾಂತಿ ಸ್ಥಾಪಿಸಿ ಉಂಟಾಗಲಿ, ಸಕಾಲಕ್ಕೆ ಮಳೆ ಬೆಳೆಯಾಗಿ ಸಮೃದ್ಧಿ ಉಂಟಾಗಲಿ. ನಮ್ಮ ನೆರೆಹೊರೆಯ ರಾಷ್ಟ್ರದ ಪ್ರಜೆಗಳು ಸಾಮರಸ್ಯದ ಸುಖ ಶಾಂತಿ ನೆಮ್ಮದಿ ನೆಲೆಸುವಂತಾಗಲಿ. ಇದೇ ಮೈತ್ರಿಯನ್ನು ಜಗತ್ತಿನ ಎಲ್ಲ ಮಾನವ ಕೋಟಿ ವಿಸ್ತರಿಸೋಣ. ಜಗತ್ತಿನ ಸುಮಾರು 700 ಕೋಟಿ ಜನರು ಸುಖವಾಗಿರಲಿ, ಸಕಾಲಕ್ಕೆ ಮಳೆ ಬೆಳೆಯಾಗಿ ಸಮೃದ್ಧಿ ಉಂಟಾಗಲಿ. ಪೂರ್ವ ದಕ್ಷಿಣ ಪಶ್ಚಿಮ ಉತ್ತರ ಅಷ್ಟದಿಕ್ಕೂ ಜಲಚರ ಪ್ರಾಣಿಗಳು ದುಃಖದ ಬಿಡುಗಡೆಯಲ್ಲಿ, ದುರ್ಗತಿಯಲ್ಲಿರುವ ಜೀವಗಳು ಸುಗತಿಗೋಲಿ, ಧಮ್ಮ ಮಾರ್ಗದಲ್ಲಿ ನಡೆದು ಬೋಧಿ ಪ್ರಾಪ್ತಿಯಾಗಿ ನಿಬ್ಬಾಣ ಸುಖ ದೊರೆಯಲಿ. ಬಂಧುಗಳೇ, ಇದೇ ಸಮಯದಲ್ಲಿ ಯಾವುದೇ ತಪ್ಪು ನೆಪ್ಪಿದರೆ ಕ್ಷಮಿಸ್ಬಿಡಿ. ಕ್ಷಮೆನೂ ಕೂಡ ಒಂದು ಮೆಡಿಟೇಷನ್. ಹಾಗೆ ಅಸನ್ಮುಖಿಗಳಾಗಿ ಸ್ಮೈಲಿಂಗ್ ಇಸ್ ಎ ಮೆಡಿಟೇಷನ್, ಲಾಫಿಂಗ್ ಇಸ್ ಎ ಮೆಡಿಟೇಷನ್. ನಗೋದನ್ನು ಕಲಿಬೇಕು ನಾವು. ಟೆನ್ಷನ್ ಆ್ಯಂಡ್ ಟೈಟ್ನೆಸ್ ವಿಲ್ ರೆಡ್ಯೂಸ್. ಹಾಗೆಯೇ ನಮ್ಮಲ್ಲಿರ್ತಕ್ಕಂಥ ಲೋಭ ಮೋಹ ದ್ವೇಷವನ್ನು ಬಿಟ್ಟುಬಿಡೋಣ. ಮೈತ್ರಿ ಕರುಣೆ ಉಪೇಕ ಸಮತ್ವವನ್ನು ಅಭಿವೃದ್ಧಿಪಡಿಸೋಣ. ನಿಧಾನ ಕುಸಿರು ತಗೊಂಡು ನಿಧಾನ ಕುಸಿರು ಬಿಡಿ. ನಿಮ್ಮ ಕಣ್ಣಿನ ರೆಪ್ಪೆಲ್ಲಿ ನೋಡಿ ಎಷ್ಟೊಂದು ಮೋಡ ಬೆಳಕುಗಳು ಬರ್ತಾ ಇದೆ, ಪಾಯಿಂಟ್ ಬರ್ತಾ ಇದೆ, ದೀಪ ಬರ್ತಾ ಇದೆ, ಎಲ್ಲವೂ ಅನಿಚ್ಛ. ಹೀಗೆ ನಾನು ಹೇಳ್ದೆ ಅಂತೇಳಿ, ದುಃಖ ಪತಾಚ ನಿದ್ದುಃಖ, ಭಯ ಪತಾಚ ನಿಬ್ಬಾಯ, ಶೋಕ ಪತಾಚ ನಿಸ್ಸೋಕ, ಓಂತು ಸಬ್ಬೇಪಿ ಪಾಣಿನೋ. ಸಾಧು ಸಾಧು ಸಾಧು. ಬಂಧುಗಳೇ, ಈ ಧಮ್ಮ